ನಿನ್ನಕ್ಕವರು ನಂದಿನಿ ಬಾಯಿ ಮಮತಾ ಅನ್ನೋ ಪರದೆನ ಕಣ್ಣಿಗೆ ಕಟ್ಕೊಂಡು ಬಿಟ್ಟಾಳ. ನಿನ್ನ ಅಣ್ಣವ್ರ ಮನಸ್ಸು ಬಹಳ ಮೆತ್ತಗದ, ಬೆಣ್ಣಿ ಹಂಗ. ಅದಕ್ಕ ಅವ್ರನ್ನ ಬೇಕೂಫ್ ಮಾಡ್ಲಿಕ್ಕೆ ಹೊಂಟಿ. ಅವರಿಬ್ಬರನ್ನೂ ನೀನು ಮಳ್ಳ ಮಾಡಬಹುದು, ಆದ್ರೆ ನನಗಲ್ಲ. ನಾ ಹೆಂಗಿದ್ದೇನೆ ಅಂತ ಗೊತ್ತದ ನಿನಗ. ಹಾರು ಹಕ್ಕಿ ಪುಚ್ಚ ಎಣಿಸುವಾಕಿದ್ದೇನೆ ನಾನು. ಎಷ್ಟು ಪ್ರೀತಿ ಕೊಡ್ತಾರ ಅವ್ರು ನಿನಗ. ನಿನ್ನ ತಲೆ ಮೇಲೆ ಕೂಡಿಸ್ಕೊಂಡು ಕೂತಾರ. ಆದ್ರೆ ನೀನು ಸಣ್ಣ ವಿಷಯ ಹೇಳೋದಕ್ಕೂ ಇಷ್ಟು ಸುಳ್ಳು ಹೇಳ್ತಿ. ನಾನೇನಾರ ಇದನ್ನ ನೀರು ಹೇಳಿದ್ರ ಏನಾಗ್ತದಂತ ಗೊತ್ತದ? ಅವ್ರೇನೂ ನಿನಗೆ ಹೊಡಿಬಡಿ ಮಾಡೋದಿಲ್ಲ, ಆದ್ರೆ ಎಷ್ಟು ಸಂಕಟ ಪಡ್ತಾರ ಗೊತ್ತದ ನಿನಗ? ಹುಡುಗಿ ಎಷ್ಟು ಸಂಭಾವಿತಿದ್ದಾಳ ಅಂತ ತಿಳ್ಕೊಂಡವ್ರಿಗೆ ಈಕಿ ಇಷ್ಟು ಸುಳ್ಳು ಬುರುಕಿ ಇದ್ದಾಳ ಅಂತ ಗೊತ್ತಾಗ್ತದ. ಸುಳ್ಳು ಹೇಳೋದು ಮಹಾಪಾಪ ಅಂತ ನಿನಗೆ ಗೊತ್ತಿಲ್ಲ. ಅದಕ್ಕಿಂತ ದೊಡ್ಡ ಮಹಾಪಾಪ ಯಾವುದು ಗೊತ್ತದೇನು? ನಂಬಿದವರು ವಿಶ್ವಾಸ ಮುರಿಯೋದು. ಯಾವ ಹುಡುಗಿ ಸಲುವಾಗಿ ತನ್ನ ತಾಯಿ ಜೋಡಿ ಜಗಳ ಮಾಡಿದ್ನೋ ಅಂಥವನ ಬಗ್ಗೆ ನಿನ್ಗೇನು ಅನ್ಸೋದೇ ಇಲ್ಲ. ಎಂಥ ಧೋಕಾ ಕೊಡ್ತೀಯ ನಮ್ಮವ್ವ. ನೀ ಸುಳ್ಳು ಹೇಳಿ ಅಂತ ಅವನ್ ಗೊತ್ತಾದ್ರ ಅವನ ಮನಸ್ಸು ಒಡೆದು ಹೋಗ್ತದ. ಹಿಂಗಾದ್ರ ಅವ ನಿನ್ನ ಮೇಲೆ ಯಾವತ್ತೂ ವಿಶ್ವಾಸ ಇಡುವುದಿಲ್ಲ. ಒಮ್ಮೆ ನೀ ಸುಳ್ಳು ಹೇಳ್ತಿ ಅಂತ ಗೊತ್ತಾದ್ರೂ ಸಾಕು, ನೀರು ನಿನ್ನ ಯಾವತ್ತೂ ನಂಬುವುದಿಲ್ಲ. ಈಗ ಹೇಳು, ನೀರುಗೆಲ್ಲ ಹೇಳಿ. ಅಜ್ಜಮ್ಮ, ನಿನ್ ಕಾಲಿಗೆ ಬೀಳ್ತೆ. ಈ ವಿಷಯನ ಅಣ್ಣಗ್ ಹೇಳಡಿ. ಹೇಳಿದ್ರೆ ಅವ್ರು ತುಂಬಾ ಬೇಜಾರ್ ಮಾಡ್ಕತ್ತ. ಅಕ್ಕಂಗೂ ಹೇಳಡಿ. ಅವ್ರು ನನ್ನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದ. ನಾ ಸುಳ್ಳು ಹೇಳ್ಕೊತಾದ್ರೆ ಅವ್ರಿಗೆ ಸಂಕಟ ಆಗ್ತು. ನಂಗೆ ಪಾಠ ಬ್ಯಾಡ್ದಾಗಿತ್ತು, ಅದಕ್ಕೆ ಸುಳ್ಳು ಹೇಳ್ದಿ. ಹಿಂಗೆ ಎಂತ ಹೊಟ್ಟೆ ನೋವು ಇರ್ಲಿಲ್ಲ. ಈಗ ಹೇಳಿ ಏನು ಪ್ರಯೋಜನವಾ? ಬಾಯ್ಲೆ. ತೆಳ್ಳಗ ಬತ್ತಿ ಹೊಸಿ ಕಲ್ಸದಿಲ್ಲ ನಿನಗ. ಎಕ್ಕಶ್ಚಿತ್ತಿ ಹುಡುಗಿ ಸಲುವಾಗಿ ನೀರು ನನಗ ಎದುರನ್ಲಿಕ್ಕೆ ಹತ್ಯಾನಲ್ಲ. ಹೊರಗ ನಾ ಮಂದಿಗೆ ಮಾರಿ ತೋರಿಸ್ದಂಗಾಗಿದೆ. ಹಂಗ ಮಾಡಿಬಿಟ್ಟಾರ ಎಲ್ಲರೂ ಸೇರಿ. ಊರಾಗಿನ ನಾಯಿ ನರಿಗಳು ಸಹಿತ ನನಗ ಬೌ ಬೌ ಅನ್ಲಿಕ್ಕೆ ಹತ್ಯಾವು ಸುಡ್ಲಿ. ಎಲ್ಲ ಈ ಸುಂದ್ರಿ ಸಲುವಾಗೇ ಆಗ್ಯದ. ಈಗ ನೋಡ್ತೀನಿ ನಾನು ಯಾರು ನನ್ನ ಮ್ಯಾಲೆ ಬೆರಳು ತೋರಿಸ್ತಾರ ಅಂತ. ನನ್ನ ಮಾನ ಗೌರವ ಉಳಿಸೋ ಸಲುವಾಗಿ ಏನು ಬೇಕಾದ್ದಾಗಲಿ, ಏನು ಬೇಕಾದ್ರೂ ಮಾಡ್ತೀನಿ. ನೀರು ಗಂಗಾ ನಡಬರ್ಕ. ಗೊಡ್ಡಕ್ಕ ಗೊಡ್ಡಾನ ಉರುಳಿ ಬೀಳ್ಲಿ, ನಾ ಬಿಡು ಪೈಕಿನ ಅಲ್ಲ. ಮಂಗ್ಯಾನ ಮಾಡ್ಲಿಕ್ಕೆ ಹೊಂಟಾರ ನನ್ನ. ಮಂಗ್ಯಾನ ಮಾಡ್ಲಿ, ಇನ್ನ ಸರ್ಗೆಲ್ಲಿ ಮಾಡಿ ತೂರ್ತೇನೆ. ಹೆಂಗೆಲ್ಲ ಗೊತ್ತಿದ್ದು. ಅಪ್ಪಯ್ಯ, ನೀನು ಹೆಂಗೆ ಕ್ಷಮಿಸು. ಇವತ್ತು ನನ್ನಿಂದ ದೊಡ್ಡ ತಪ್ಪಾತು. ನಾನು ಸುಳ್ಳು ಹೇಳ್ಬಿಟ್ಟು ಎಲ್ಲರ ಮನಸ್ಸನ್ನು ನೋಯಿಸ್ಬಿಟ್ಟು.
ಸಾಗರಣ್ಣ ಏನು ಒಬ್ಬರೇ ಆಡ್ಲಿಕ್ಕತ್ತೀರಿ? ಜೊತೆಗೆ ಗಂಗಾ ಇಲ್ಲೇನು? ಗಂಗಾ ಅಜ್ಜಿ ಕೊಲಿ ಒಳಗಿದ್ದಾಳ. ಓ, ಅವ್ರ ಕೊಲ್ಲಿ ಒಳಗದಾಳ? ಸರಿ, ನೀವು ಹಾಲು ತಗೋರಿ. ಸಾಗರ, ನಿನ್ ಪರೀಕ್ಷೆ ಏನೋ ಮುಗ್ದಿಲ್ಲ, ಆಗ್ಲೇ ಆಟ ಆಡ್ಲಿಕತ್ತಿ. ನಡಿ, ಓದ್ಕೋ ಹೋಗು. ಅಮ್ಮ, ಒಂದು 5 ಮಿನಿಟ್ ಆಟ ಆಡ್ತೀನಿ. ಅದೆಲ್ಲ ಏನಿಲ್ಲ, ಆಟ ಏನಿದ್ರು ಪರೀಕ್ಷೆ ಮುಗಿದ್ಮೇಲೆ ಈಗ ಓದ್ಕೋ, ನಡಿ. ಆತು. ಈ ಸೂರಜ್ ಯಾಕೆ ಬಂದಿಲ್ಲ? ನಂದಿನಿ, ಈಗ ನೀರು ಫೋನ್ ಮಾಡಿದ್ದ, ಸೂರಜನ್ನ ತನ್ನ ಜೋಡಿ ಕರ್ಕೊಂಡ್ ಬರ್ಲಿಕ್ಕತ್ತಾನಂತ. ಆತ್ರಿ ಅತ್ತಿಯವ್ರ. ಅತ್ತಿಯವ್ರ ಬಂದ ಬಿಟ್ರಿ ನೋಡ್ರಿ. ನೀರು, ಏನಾತು? ಏನಾಗ್ಯದಂತ ಇವನ್ಗ ಕೇಳ್ರಿ, ಹೇಳ್ತಾನು. ಇವನಿಗೆ ರೊಕ್ಕ ಕೊಟ್ಟು ಟ್ಯೂಷನ್ಗೆ ಹಾಕೀನಿ, ಈಗ ನೋಡಿದ್ರ ಎಲ್ಲದ್ರೊಳಗೆ ಹಿಂದಿದ್ದಾನ. ಬರೋ ಪರೀಕ್ಷೆ ಒಳಗ 60 ಮೇಲೆ ತೆಗಿಯೋದಿಲ್ಲ ಅಂತ ಟೀಚರ್ ಹೇಳಿಕತ್ತಾರ. ಏನ್ ಕಡಿಮೆ ಮಾಡ್ಯಾನ ಇವನಿಗೆ? ಹಂಗೇನಿಲ್ಲ ಪಪ್ಪ, ತಗೋತೀನಿ. ಅಂದ್ರೆ ಟೀಚರ್ ಸುಳ್ಳು ಹೇಳಿಕತ್ತಾರ? ಪ್ರತಿದಿನ ಸರಿಯಾದ ವೇಳೆಗೆ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ರ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಓದು ಕಡೆ ಗಮನ ಇಲ್ಲ ನಿನಗ. ಪ್ರತಿದಿನ ಕ್ಲಾಸಿಗೆ ಗೈರಾಗಿರ್ತಿ ಅಂತ ಎಲ್ಲಿ ಹೋಗಿರ್ತಿ? ಫೇಲ್ ಆದ್ರೂ ಚಿಂತಿಲ್ಲ ಅಂತಿ ಹೇಳ. ಹಂಗೇನಿಲ್ರಿ, ದಿನ ಅವ ಪುಸ್ತಕ ಕೈಯಾಗ ಹಿಡ್ಕೊಂಡಿರ್ತಾನ. ಹಂಗ್ಯಾಕೆ ಬಾಯಿ ಮಾಡ್ತೀಯಪ್ಪ? ನನ್ನ ಮೊಮ್ಮಗೆ ಏನು ಮಾಡ್ಯಾನ? ಅವ ಓದದ್ನ ನಾನ ನೋಡೇನಿ. ಪಾಪ, ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದ್ತಾನವ. ಇನ್ನೂ ಪರೀಕ್ಷಾ ಬರ್ದಿಲ್ಲ, ಪಾಸೋ ಫೇಲೋ ಗೊತ್ತಿಲ್ಲ, ಆಗ್ಲೇ ಶುರು ಆತೇನಪ್ಪ ನಿನ್ನ ಹಾರಾಟ. ಹೋದ ವರ್ಷ ನೋಡಿದ್ರಲ್ಲ ಏನಾತಂತ. ಏನಾರ ಪ್ರಯತ್ನ ಮಾಡಿದ್ದೇನು? ಎಷ್ಟು ಮಾರ್ಕ್ಸ್ ಬಂದಾವ ಅಂತ ನಿಮ್ಗ ಗೊತ್ತದ. ಈ ವರ್ಷ ಏನಾರ ಚಮತ್ಕಾರ ಮಾಡ್ತಾನಂತ ಅನ್ಕೊಂಡ್ರೆ ಮತ್ತದ ಹಾದಿ ಒಳಗಿದ್ದಾನ. ನಿನಗೆ ಬೈಬೇಕು ಅನ್ನೋ ಶೋಕಿ ನನಗಿಲ್ಲ. ನಿನ್ನ ಒಳ್ಳೇದಕ್ಕೆ ಹೇಳಲಿಕ್ಕೆ ಹತ್ತೇನಿ. ಈಗ ನೀನು ಯೋಚನೆ ಮಾಡ್ದಿದ್ರ ಮುಂದ ದೊಡ್ಡ ಪಶ್ಚಾತ್ತಾಪ ಪಡ್ಬೇಕಾಗ್ತದ. ಇದೆಂತಂತಿ? ಇದ್ಯಾಕ್ ಕಿವಿಗೆ ಹಾಕೊಂಡಿ? ಅಯ್ಯ, ಇದೆಲ್ಲ ಸಾಗ್ರಣ್ಣರ್ದು. ಇದ್ಯಾಕ್ ತಗೊಂಡಿ? ನಾ ತಗೊಂಡಿಲ್ಲ, ಅವನೇ ಕೊಟ್ಟ. ಸಾಗ್ರಣ್ಣರ್ ನಿಂಗೆ ಇದನ್ನ ಕೊಟ್ರು? ಅಷ್ಟೇ ಅಲ್ಲ, ಹೆಂಗೋಸ್ಕರ ಅವ್ನು ಎಂತಾದ್ರು ಮಾಡ್ತೀನಿ ಅಂತ ಹೇಳ್ದ. ಎಂಥ ಕಾಲ ಬಂತ ನಮ್ಮವ್ವ. ಇನ್ನೂ ಸರಿಯಾಗಿ ಬೇಲಿ ಹಾರ್ಲಿಕ್ಕೆ ಬರುವಲ್ದು, ಅಂಥವ್ರು ಗೋಡೆ ಹಾರ್ಲಿಕ್ಕೆ ಹೊಂಟ್ಯಾರ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಹೇಳಿ ನೋಡುನು. ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಜುತ್ಸವಃ ಸಂಹಿತ ವಿವಾಹ ಉತ್ಸವ. ಅಬಾಬಾಬಾಬಾಬಾ, ಏನು ಅದ್ಭುತ ನಾಲ್ಗೆವ ನಿಂದು. ನಾಲ್ಗೆಂಬುದು ಕಿಲು ಹಿಡಿದು ಹೋಗ್ಯದ ನೋಡು.